ಎಸ್ ಪವರ್ ಟಿವಿ ಅತಿ ದೊಡ್ಡ ಸಮೀಕ್ಷೆಯನ್ನ ನಡೆಸ್ತಾ ಇದೆ ನಮ್ಮ ಎಂಎಲ್ಎ ಅಂತ ಹೇಳಿ ಸಖತ್ ರೆಸ್ಪಾನ್ಸ್ ಸಿಗ್ತಾ ಇದೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಹಾಸನ ಕ್ಷೇತ್ರದ ಪವರ್ ಸಮೀಕ್ಷೆ ಮುಕ್ತಾಯ ಆಗಿದೆ ಈ ಬಾರಿಯ ಹೈ ವೋಲ್ಟೇಜ್ ಕ್ಷೇತ್ರ ಹಾಸನ ಕ್ಷೇತ್ರ ಸಂಜೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕೂಡ ಈ ಸಮೀಕ್ಷೆ ನಡೆಯಿತು ಹಾಸನ ಕ್ಷೇತ್ರದ ಸಮೀಕ್ಷೆಯಲ್ಲಿ ಯಾರ ಪರವಾಗಿ ಜನಾಭಿಪ್ರಾಯ ಇದೆ ಮತದಾರನ ಒಲವು ಯಾರ ಪರವಾಗಿದೆ ಬಿಜೆಪಿ ಜೆಡಿಎಸ್ ಜಿದ್ದಾಜಿದ್ದಿಯಲ್ಲಿ ಯಾರಿಗೆ ಗೆಲುವಿನ ಮಾಲೆ ಸಿಗುತ್ತೆ ಎಸ್ ಹಾಸನ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ನಡುವೆ ರಣರೋಚಕ ಪೈಪೋಟಿ ಇದೆ ಬಿಜೆಪಿ ಅಭ್ಯರ್ಥಿಯಾಗಿ ಶಾಸಕ ಪ್ರೀತಂ ಗೌಡ ಕಣಕ್ಕಿಳಿದಿದ್ದಾರೆ ಜೆಡಿಎಸ್ ಅಭ್ಯರ್ಥಿಯಾಗಿ ಎಚ್ಪಿ ಸ್ವರೂಪ್ ಸ್ಪರ್ಧೆಯನ್ನ ಮಾಡುತ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬನವಾಸಿ ರಂಗಸ್ವಾಮಿ ಕಣದಲ್ಲಿದ್ದಾರೆ ಬಹುಶಃ ಹಾಸನಲ್ಲಿ ಜೆಡಿಎಸ್ ಬಿಜೆಪಿ ಬಿಟ್ರೆ ಕಾಂಗ್ರೆಸ್ ಮೂಲೆ ಗುಂಪಾಗುತ್ತೋ ಏನೋ ಗೊತ್ತಿಲ್ಲ ಒಟ್ಟು 11601 ಕರೆಗಳು ಹಾಸನ ಕ್ಷೇತ್ರದಿಂದ ಬಂದಿದ್ದು ಪವರ್ ಟಿವಿಯ ಈ ನಮ್ಮ ಎಂಎಲ್ಎ ಸಮೀಕ್ಷೆಗೆ ಬಿಜೆಪಿ ಪರವಾಗಿ 3805 ಮತಗಳು ಹಾಸನ ಕ್ಷೇತ್ರದಿಂದ ಬಂದಿದೆ ಕಾಂಗ್ರೆಸ್ ಪಕ್ಷದ ಪರವಾಗಿ 1200 ಮತಗಳು ದಾಖಲಾದವು ಇನ್ನು ಜೆಡಿಎಸ್ ಪಕ್ಷದ ಪರವಾಗಿ 6370 ಕಾಲ್ಸ್ ಗಳು ಬಂದಿದೆ ಅಂದ್ರೆ ಅಷ್ಟು ಮತಗಳು ದಾಖಲಾಗಿದಾವೆ ಇತರೆ ಅಭ್ಯರ್ಥಿಗಳ ಪರವಾಗಿ ಕೂಡ 226 ಮತಗಳು ದಾಖಲಾಗಿವೆ ಪ್ರೀತಂ ಗೌಡ ವಿರುದ್ಧ ಜೆಡಿಎಸ್ ನ ಸ್ವರೂಪಕ್ಕೆ ಪವರ್ ಟಿವಿ ನಡೆಸಿರುವಂತ ಈ ನಮ್ಮ ಎಂಎಲ್ಎ ಸಮೀಕ್ಷೆಯಲ್ಲಿ 2565 ಮತಗಳ ಮುನ್ನಡೆ ಇದೆ ಹಾಸನ ಕ್ಷೇತ್ರದಲ್ಲಿ ಈ ಬಾರಿ ಜೆಡಿಎಸ್ ಪರವಾಗಿ ಜನಾಭಿಪ್ರಾಯ ಇದೆ ಶಾಸಕರಾಗಿ ಜೆಡಿಎಸ್ ಅಭ್ಯರ್ಥಿ ಸ್ವರೂಪ್ ಆಯ್ಕೆ ಆಗಬೇಕು ಅಂತ ಹಾಸನದ ಜನ ಒಲವನ್ನ ತೋರಿಸ್ತಾ ಇದ್ದಾರೆ ಇಷ್ಟಪಡ್ತಾ ಇದ್ದಾರೆ ಮೊದಲ ಬಾರಿ ಶಾಸಕರಾಗುವತ್ತ ಎಚ್ಪಿ ಸ್ವರೂಪ್ ದಾಪುಗಾಲಾಡುತ್ತಿದ್ದಾರೆ ಮೊದಲ ಬಾರಿಗೆ ದಿವಂಗತ ಪ್ರಕಾಶ್ ಅವರ ಪುತ್ರ ಸ್ವರೂಪ್ ಕಣಕ್ಕಿಳಿದಿದ್ದಾರೆ ನಾಲ್ಕು ಬಾರಿ ಪ್ರಕಾಶ್ ಅವರು ಎಂಎಲ್ಎ ಆಗಿದ್ರು ಕಳೆದ ಬಾರಿ ಪ್ರೀತಂ ಗೌಡ ವಿರುದ್ಧ ಸೋತಿದ್ರು ಸೋಲಿನ ನಂತರ ನಿಧನರಾಗಿದ್ರು ಅವರು ಅದಾದ ಮೇಲೆ ಈಗ ಮೊದಲ ಬಾರಿಗೆ ದಿವಂಗತ ಪ್ರಕಾಶ್ ಅವರ ಪುತ್ರ ಸ್ವರೂಪ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಪ್ರೀತಂ ಗೌಡ ಮತ್ತು ಸ್ವರೂಪ್ ನಡುವೆ ನಿಜಕ್ಕೂ ಜಿದ್ದಾಜಿದ್ದಿನ ಫೈಟ್ ಇದೆ ಬಿಜೆಪಿ ಅಭ್ಯರ್ಥಿ ಪ್ರೀತಂ ಗೌಡ ಪಡೆದಿರುವಂತ ಶೇಕಡಾವಾರ ಮತಗಳನ್ನು ನೋಡಿದ್ರೆ ಶೇಕಡಾ 33% ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಬನವಾಸಿ ರಂಗಸ್ವಾಮಿ ಅವರು ಶೇಕಡಾ 10ರಷ್ಟು ಮತಗಳನ್ನು ಪಡೆಕೊಂಡಿದ್ದಾರೆ ಜೆಡಿಎಸ್ ಪಕ್ಷದ ಎಚ್ಪಿ ಸ್ವರೂಪ್ ಪರವಾಗಿ ಶೇಕಡಾ 55ರಷ್ಟು ಮತಗಳು ದಾಖಲಾಗಿವೆ ಇತರೆ ಅಭ್ಯರ್ಥಿಗಳ ಪರವಾಗಿ ಶೇಕಡಾ 2ರಷ್ಟು ಮತಗಳು ದಾಖಲಾಗಿದೆ ವೋಟಿಂಗ್ ಪರ್ಸೆಂಟೇಜ್ 3805 ಮತಗಳೊಟ್ಟಿಗೆ ಬಿಜೆಪಿಯ ಪ್ರೀತಂ ಗೌಡ 33% ಬನವಾಸಿ ರಂಗಸ್ವಾಮಿ 1200 ಮತಗಳು ಕಾಂಗ್ರೆಸ್ 10% ಎಚ್ಪಿ ಸ್ವರೂಪ್ 6370 ಮತಗಳೊಂದಿಗೆ 55% ಸೊ ಅದರ್ಸ್ 2% ಸೊ ಅಗೇನ್ ಹಾಸನ ಜಿದ್ದಾಜಿದ್ದಿನ ಕ್ಷೇತ್ರ ಒನ್ಸ್ ಅಗೇನ್ ಸ್ವರೂಪ್ ಅವರ ಪರವಾಗಿ ಜನಾಭಿಪ್ರಾಯ ಇದೆ ಮತದಾರರ ಒಲವಿದೆ ಪ್ರೀತಂ ಗೌಡರು ಏನು ಸಾಮಾನ್ಯವಾದ ಶಾಸಕ ಅಲ್ಲ ಅಲ್ಲಿ ಈಗ ನೋಡೋದಾದ್ರೆ ಅವರು ಕೂಡ ತುಂಬಾ ಟಫ್ ಕಂಟೆಸ್ಟೆಂಟ್ ಇದ್ದಾರೆ ಇಬ್ರು ನಡುವೆ ಇಬ್ರು ಯಂಗ್ಸ್ಟರ್ಸ್ ಇದ್ದಾರೆ ಇಬ್ರು ನಡುವೆ ಸಕ್ಕ ಜಿದ್ದಾಜಿದ್ದಿನ ಫೈಟ್ ಅಂತೂ ಇರುತ್ತೆ ಯಾ ಸ್ವರೂಪ್ ಅವರಿಗೆ ಕೊಟ್ರೆ ಈ ರೀತಿಯ ಸಮರ್ಪಕವಾದಂತ ಮತ್ತು ಬಹಳ ಬಲವಾದಂತ ಜನಾಭಿಪ್ರಾಯ ಬರುತ್ತೆ ಅನ್ನೋದು ಹಾಸನದಲ್ಲಿ ಬಹಳ ದೊಡ್ಡ ಹಾಗೇನ ಜಾತಿ ರಾಜಕಾರಣಕ್ಕೆ ಬರೋದಾದ್ರೆ ಇಬ್ರು ಒಂದೇ ಜಾತಿ ಇಬ್ರದ್ದು ಒಂದೇ ಜಾತಿ ನಿಮ್ ನೋಡಿ ಈ ಜಾತಿ ರಾಜಕಾರಣದಲ್ಲೂ ಕೂಡ ಅಷ್ಟೇ ಟೆರಿಟರಿ ಮ್ಯಾಟರ್ಸ್ ಅಲಾಟ್ ಯಾಕೆ ಅಂತ ಹೇಳ್ತೀನಿ ಕೇಳಿ ಬಾಲೇಶಂ ನೀವು ಬೆಂಗಳೂರಿಂದ ಹೋಗ್ಬಿಟ್ಟು ನೀವು ಹಾಸನಕ್ಕೆ ಹೋಗಿ ನಾನು ಒಕ್ಕಲಿಗ ಗೊತ್ತಾ ಅಂತಂದ್ರೆ ನಿಮಗೆ ಅದರ ತೂಕ ಒಂಚೂರು ಕಡಿಮೆನೇ ನಿಮಗೆ ನೀವು ಹಾಸನದ ಗೌಡ್ರು ರೀ ಹೌದು ಏ ಮಾಂಡ್ಯ ಗೌಡ್ರು ರೀ ಹೌದು ಈ ಟೆರಿಟರಿ ಆಲ್ಸೋ ಮ್ಯಾಟರ್ಸ್ ನಿಮಗೆ ಹೌದು ಹೌದು ಟೆರಿಟರಿ ಮ್ಯಾಟರ್ಸ್ ಅಲಾಟ್ ಓ ಹಾಸನ ಓ ಗೌಡ್ರ ಹಾಸನದ ಟೆರಿಟರಿ ಮ್ಯಾಟರ್ಸ್ ನಿಮಗೆ ಸೊ ಹಾಗಾಗಿ ಒಕ್ಕಲಿಗರ ಜಿದ್ದಾಜಿದ್ದಿನ ಕಾಳಗ ಸ್ವರೂಪ್ ಈಸ್ ಅ ವೆರಿ ಫ್ಯಾಂಟಾಸ್ಟಿಕ್ ಜೆಂಟಲ್ಮನ್ ಬಹಳ ಅದ್ಭುತವಾದಂಥ ವೆರಿ ಯಂಗ್ ಚಾಪ್ ಅವರ ತಂದೆ ಎಚ್ ಎಸ್ ಪ್ರಕಾಶ್ ಅವರಂತೂ ಪಾಪ ಒನ್ ಆಫ್ ದಿ ಫೈನೆಸ್ಟ್ ಪಾಲಿಟಿಷಿಯನ್ಸ್ ಹಾಸನದ ಅಭಿವೃದ್ಧಿಗೆ ಭಾಳ ಕೆಲಸ ಮಾಡಿದ್ರು ಬಟ್ ವೆರಿ ಅನ್ಫಾರ್ಚುನೇಟ್ಲಿ ಕೋವಿಡ್ಗೆ ಪಾಪ ತೀರ್ಕೊಂಬಿಟ್ರೆ 2020 ಇಸ್ವಿಯಲ್ಲಿ ಈ ಒಲವುಗೆ ಕಾರಣ ಇನ್ನೊಂದು ಸಣ್ಣ ಉದಾಹರಣೆ 2021-22 ಅನ್ಸುತ್ತೆ ರೇವಣ್ಣವರು ಹಾಸನದಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕರ್ತರ ಸಭೆ ಅಂತ ಮಾಡೋದಕ್ಕೆ ಹೋಗ್ತಾರೆ ಆ ಟೈಮ್ನಲ್ಲಿ ಅಲ್ಲಿನ ಜನ ಪಟ್ಟು ಹಿಡಿತಾರೆ ನೆಕ್ಸ್ಟು ಯಾರು ಅಭ್ಯರ್ಥಿ ಘೋಷಣೆ ಮಾಡಿ ಅಂತಾರೆ ಆಗ ರೇವಣ್ಣಗೆ ಸಿಟ್ಟು ಮಾಡ್ಕೊಂಬಿಡ್ತಾರೆ ನಾನು ಅಭ್ಯರ್ಥಿ ಘೋಷಣೆ ಮಾಡಕ್ಕೆ ಬಂದಿರೋದಲ್ಲ ಕಾರ್ಯಕರ್ತರ ಸಭೆ ಮಾಡಕ್ಕೆ ಬಂದಿರೋದು ಅಂದ್ಬಿಟ್ಟು ಅಲ್ಲಿ ಜಗಳ ಆಡ್ಕೊಂಡು ಹೋಗ್ಬಿಡ್ತಾರೆ ರೇವಣ್ಣವ್ರು ಅಂದರೆ ಆ ರೀತಿಯ ಜನರ ಒಲವು ಸ್ವರೂಪ ಅವರಿಗೆ ಸಹಜವಾಗಿ ಇದ್ದೇ ಇದೆ ಅಟ್ ದಿ ಸೇಮ್ ಪಾಯಿಂಟ್ ಇನ್ ಟೈಮ್ ಭವಾನಿ ರೇವಣ್ಣ ಆಲ್ಸೋ ಅಷ್ಟೇ ಜಿಲ್ಲಾ ಪಂಚಾಯತಿಯಲ್ಲಿ ಪ್ರೆಸಿಡೆಂಟರಾಗಿದ್ದರು ಬೇರೆ ಬೇರೆ ಹುದ್ದೆಗಳನ್ನು ನಿಭಾಯಿಸಿದ್ರು ವೆರಿ ಟಫ್ ವೆರಿ ಎರುಡೈಟ್ ವುಮನ್ ಈಗ ಬಹುಶಃ ಈಗ ಸ್ವರೂಪ್ ಅವರು ಗೆದ್ದ ನಂತರದಲ್ಲಿ ಅವರು ಡಿಫ್ಯಾಕ್ಟೋ ಸಿ ಎಂ ಥರ ಡಿಫ್ಯಾಕ್ಟೋ ಶಾಸಕಿ ಆಗಿದೆ
ಏನೋ ಸೂಪರ್ ಶಾಸಕಿ ಆಗದೆ ಸ್ವರೂಪ್ ಅವರಿಗೆ ಖಂಡಿತ ಬೆಂಬಲ ಮತ್ತು ಎಲ್ಲ ವಿಶ್ವಾಸವನ್ನು ಮತ್ತು ಅವರು ಓಡಾಡಬೇಕೀಗ ಭವನ ನಿರ್ಮಾಣ ಅವರು ಓಟ್ ಕೊಡಿ ಸ್ವರೂಪ್ ಅವರಿಗೆ ಅಂತ ಅವರೇ ಓಡಾಡಬೇಕು ಸೊ ಏನು ಮಾಡ್ತಾರೆ ಅಂತ ಹಲವು ಲೆಕ್ಕಾಚಾರಗಳು ಹಲವು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಒಂದಷ್ಟು ಫೈಟ್ಸು ಆರ್ಗ್ಯುಮೆಂಟ್ಸು ಎಲ್ಲದರ ನಡುವೆ ಈಗ ಸ್ವರೂಪ್ಗೆ ಸಿಕ್ಕಿದೆ